ನಾನು ಇದೇ ಗುಡ್ಡದಲ್ಲಿ ವಾಸ ಮಾಡಿಕೊಂಡಿರುವಂತ ನನ್ನ ಹೆಸರು ಮಲ್ಲಯ್ಯ ಮಲ್ಲಯ್ಯ ಅಂತ ಕರೀತಾರೆ. ಮಲ್ಲಯ್ಯನಪ್ಪ ಹೆಸರಿಟ್ಟುಕೊಂಡಿರುವ ಗುರುಲಿಂಗ ಜಂಗಮರಲ್ಲಿ ಗುರುಲಿಂಗ ಜಂಗಮದ ಏಕ ರೂಪವೇ ಭಕ್ತಾಂಗದ ನಿಜ ಭಕ್ತಿಯ ಗುಟ್ಟು ತಾಯಿ. ಗರಡಿ ಮೃಗ ಪ್ರಾಣಿಗಳಿರುವ ಸ್ಥಳದಲ್ಲಿ ನಿನ್ನೋರ್ಗಳನ್ನ ದನ ಕಾಯಲಿಕ್ಕೆ ಕಳಿಸಿದ ನಿನ್ನ ಹತ್ತಿರ ಗಣ್ಯರು ಮಹಾಪಾಪಿಷ್ಠರು ಕಟುಗಳ ನೋಡಮ್ಮ. ದಿವ್ಯ ಭಾವ ಪಾವನೆ ದಿವ್ಯ ಭಾವ ಪಾವನೆ ಶಿವ ಶರಣಿ ನೀನೆ ಸುಗುಣ ಪೂರ್ಣೆ ಶರಣಿ ನೀನೆ ನಿಧಾನೆ ಸುಮತಿ ನೀನೆ ಶುಭ ನಿಧಾನೆ ಸುಮತಿ ನೀನೆ. ಮಹಾದೇವ ಮಲ್ಲಿಕಾರ್ಜುನ ಮಗಳೇ ಮಲ್ಲಮ್ಮ, ಬಿಸಿಲಲ್ಲಿ ಬೆವರು ಸುರಿಯುತ್ತಾ ದನ ಕರೆಗಳನ್ನು ಮೇಯಿಸಿಕೊಂಡು ಕಲ್ಲು ಮುಳ್ಳನ್ನದೆ ತುಳಿಯುತ್ತಾ ಮನೆಗೆ ಬಂದು ಮನೆಯ ಕೆಲಸ ಭವಿಷ್ಯಗಳನ್ನೆಲ್ಲ ಮಾಡಿ ತೆಣಿದು ಉಪವಾಸ ಮಲಗಿದ್ರು ನಿನ್ನನ್ನು ಕೇಳುವರು ಯಾರಿಲ್ಲವೇನು ಮಗನೇ. ಆಗಲಿ ನಿನ್ನ ಕಷ್ಟದಲ್ಲಿ ನಾನು ಭಾಗಿಯಾಗುವೆನು. ನಿನಗೆ ಎತ್ತರಾಗುವುದರೊಳಗಾಗಿ ಧಾನ್ಯಗಳನ್ನ ನಾನು ಪೂರೈಸುವೆನು. ಮಲ್ಲಾಮ್ಯ ಮಮ ಕರುಣೆ ತಾಯೇ ಮಾ ಬಿಡು ಧಾನ್ಯವನ ಬೀಸುವೆ ಬಿಡು ಧಾನ್ಯವನ ಬೀಸುವೆ ಬಿಡು ಬೀಸುವೆ ಬಿಡು ಬೀಸುವೆ ಬಿಡು ಧಾನ್ಯವನ ಮಲ್ಲಾಮಿ ಮಮ ಕರುಣೆ ಭಕ್ತಿಗೆ ನೀ ತವರು ಮಣಿ ಮುಕ್ತಿ ಮಣಿ ಜ್ಞಾನ ಕಣಿ ಭಕ್ತಿಗೆ ನೀ ತವರು ಮಣಿ ಮುಕ್ತಿ ಮಣಿ ಜ್ಞಾನ ಕಣಿ ಮುಕ್ತಿ ಮಣಿ ಮುಕ್ತಿ ಮಣಿ ಮುಕ್ತಿ ಮಣಿ ಜ್ಞಾನ ಕಣಿ ಮಲ್ಲಾ ಮಮ ಮೋಕ್ಷ ವಿಘನ ಶಾಂತಿ ಮನ ಮೋಕ್ಷ ವಿಘನ ಶಾಂತಿ ಮನ ಮೋಕ್ಷ ವಿಘನ ಮೋಕ್ಷ ವಿಘನ ಮೋಕ್ಷ ವಿಘನ ಮೋಕ್ಷ ವಿಘನ ಶಾಂತಿ ಮನ ಮಮ ಕರುಣೆ ಪಿಶಾಚಿಗಳು ಬಂದು ನಾನೀಗಲೇ ಹೋಗಿ ಜಂಗಮಾವೇಶವನ್ನು ಧರಿಸಿ ಈ ಪಾಪಿಗಳಲ್ಲಿ ಭಿಕ್ಷೆ ಬೇಡಿವರನ್ನು ಪರೀಕ್ಷಿಸುತ್ತೇನು. ಬಂದೆ ಮಗನೇ ನಾನು ಎಚ್ಚರಾದೊಳಗಾಗಿ ಧಾನ್ಯಗಳನ್ನು ಬೀಸಿದೆವು. ದೇವ ಮಲ್ಲಿಕಾರ್ಜುನ, ಇದೆಲ್ಲ ನಿನ್ನ ಮೈಮಲ್ಲದು ಬೇರನಿಲ್ಲಪ್ಪ. ಮುಕ್ತಿದಾತ
ಮಲ್ಲಿ 3 ಪಡಿ ಜೋಳ ಬೀಸ ಅಂತ ಹೇಳಿದ್ರ ಹಾದಿಗೆ ಹೋಗೋರು ಹಾಡ ಕೇಳಿ ಅಂತ ಹಾಡು ಹಾಡ್ಕೊತ ನಿಂತೀನ ಬೀಸುವುದಾಯ್ತು ನೀರು ತಂದು ಗುಡ್ಡಕ್ಕೆ ಹೋಗುವನಮ್ಮ. ಗುಡ್ಡಕ್ಕಾದ್ರೆ ಹೋಗು, ಸುಳ್ಗಾಡಕ್ಕಾದ್ರೆ ಹೋಗು. ಯಾವಾಗ ನೋಡಿದ್ರೆ ಗುಡ್ಡ ಗುಡ್ಡ ಮಲ್ಲಯ್ಯ ಮಲ್ಲಯ್ಯ. ಅದು ಹೆಂಗ್ ಬೀಸ ನೋಡೋದು? ಮಲ್ಲಿ ಈ ನಮ್ಮನೆ ಬೀಸಿ ಅಲ್ಲ, ನಮ್ಮನ್ನ ಮನುಷ್ಯರನ್ನು ತಿಳ್ಕೊಂಡು ಏನು ದನಗಳಂತ ತಿಳ್ಕೊಂಡಿಯ? ತಡಿ, ನೀ ನಮ್ಮನಾದ್ರೆ ಕೇಳಂಗಿಲ್ಲ. ಅತ್ತೆಯವ್ರನ್ನ ಕರೆದ್ರು ಅತ್ತೆಯವ್ರಿಗೆ ನೀನು ಬೊಕ್ಕಾಕಿ ನೀನು. ಒಂದೇ ಮನೆಯಲ್ಲಿರುವ ಹೆಣ್ಣು ಮಕ್ಕಳು ಯಾವಾಗಲೂ ಕತ್ನ ಮಾಡಿದ್ರಿ ಆ ಮನೆಗೆ ಶೋಭೆ ಬಾರದಕ್ಕ. ನಾವು ಯಾವಾಗಲೂ ನಗರ ಇದ್ದರೆ ಆ ಮನೆಗೆ ಸಂಪತ್ತು ಬೆಳೆಯೋದಮ್ಮ. ಹೆಣ್ಣಿನಿಂದಲೇ ನರಕ, ಹೆಣ್ಣಿನಿಂದಲೇ ಸ್ವರ್ಗ. ಹೆಣ್ಣು ಅಂದ್ರೆ ಗ್ರಾಸ್ಥಳದ ಮೂಲ ಸ್ಥಾನ. ಇದೆಲ್ಲ ವಿಚಾರಿಸಿ ನಡೀರಕ್ಕ. ನಾನು ನಿಮ್ಮ ದಾಸಿ, ನಿಮ್ಮ ಮಾತಿಗೆ ನಾನು ಪ್ರತಿ ನುಡಿದಿಲ್ಲ. ಇಷ್ಟೆಲ್ಲ ಇರುವಾಗ ಅತ್ತೆಯವ್ರಿಗೆ ಇಲ್ಲೊಂದು ಹೇಳಿ ಅತ್ತೆಯವ್ರ ಮನಸ್ಸು ಗಳಿಸಿಬಿಡ್ರಕ್ಕ.